ಕ್ಷಮಿಸು ಮಗನೇ. ನಿನ್ನ ನಿರ್ಭಾಗ್ಯ ತಾಯಿಯನ್ನು ಕ್ಷಮಿಸು. ಅಮ್ಮ, ನೀನು ಈ ರೀತಿ ಮಾತನಾಡುವುದು ಬಾಲಕನಾದ ನನಗೆ ಶ್ರೇಷ್ಠರಲ್ಲ ತಾಯಿ. ನಾನು ಹತಭಾಗ್ಯನು. ನನ್ನ ಧರ್ಮಕ್ಕೆ ನೀನು ತಾನೇ ಏನು ಮಾಡಿಯಮ್ಮ? ನಿನ್ನ ಪಾದ ಸೇವೆಯನ್ನು ಮಾಡುತ್ತಿರುವರಲ್ಲ ಆ ಪಾಂಡವರು, ಅವರು ಶಿಕ್ಷಿತಶಾಲಿಗಳು. ಅಂತಹ ಭಾಗ್ಯವು ಈ ಪಾಪಿಯಾದ ನನಗೆ ಎಲ್ಲಿಂದ ತಾನು ಬರಬೇಕು ತಾಯಿ? ಅಮ್ಮ, ಹೋಗಿದ್ದು ಹೋಗಿ ಹೋಯಿತು. ಕೌರವರೊಡನೆ ಸೇರಬೇಡ, ಪಾಂಡವರೊಡನೆ ಸೇರಿಕೋ ಮಗನೇ. ಅಮ್ಮ, ಈ ಒಂದು ಮಾತನ್ನು ಬಿಟ್ಟು ಬೇರೆ ಏನು ಬೇಕಾದರೂ ಕೇಳು ತಾಯಿ, ನಡೆಸಿಕೊಡುವೆನು. ಆದರೆ ನಾನು ಜೀವಿಸಿರುವ ತನಕ ಸ್ವಾಮಿ ದ್ರೋಹವನ್ನು ಮಾತ್ರ ಮಾಡಲಾರೆ ತಾಯಿ. ಹಾಗಲ್ಲ ಮಗನೇ, ಎಂತ ತಾಯಿಯಾದ ನಾನು ನಿನ್ನಲ್ಲಿ ಭಿಕ್ಷೆಯನ್ನು ಬೇಡುತ್ತಿರುವೆನು. ಪಾಂಡವರ ಮೇಲೆ ವೈರವನ್ನು ಕಳೆ, ಸೌಭದ್ರ ದಾನವನ್ನು ಮಾಡು ಮಗನೇ, ಸೌಭದ್ರ ದಾನವನ್ನು ಮಾಡು. ಅಮ್ಮ, ನೀನು ವೀರ ಮಾತೆ, ನೀನೇ ಹೇಳು. ಕುರಿದಾತನನ್ನು ತೊರೆಯುವುದು ಧರ್ಮವೇ? ನನ್ನನ್ನೇ ನಂಬಿ ಯುದ್ಧವನ್ನು ಹೂಡಿರುವಾಗ ಆತನ ಕಾರ್ಯಗಳೆಲ್ಲವೂ ನನ್ನಿಂದಲೇ ಸಾಧಿಸಬೇಕಾಗಿರುವಾಗ ಇಂತಹ ಸಂಬಂಧಗಳನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆದರೆ ಕೊಲೆ ಪಾತಕನಿಗಿಂತಲೂ ಕಡೆಯಾಗುವುದಿಲ್ಲವೇ? ಅಮ್ಮ, ಈ ವಿಚಾರದಲ್ಲಿ ನೀನೇ ನನಗೆ ಬೋಧನೆಯನ್ನು ಮಾಡುತ್ತಾಯಿ. ನಿನ್ನ ಮಾತು ನಿಶ್ಚಯ. ಎಷ್ಟೇ ಆಗಲಿ ಪಾಂಡವರು ನಿನ್ನ ಬೆನ್ನ ಬಿದ್ದ ಸಹೋದರರಲ್ಲವೇ? ನೀವಾರು ಜನ ಸೇರಿ ರಾಜ್ಯಭಾರ ಮಾಡುವುದು ನಾನು ತುಂಬ ಕಂಡು ಸಂತೋಷ ಪಡಬೇಕಲ್ಲವೇ ಮಗನೇ? ಸಂತೋಷ ಪಡಬೇಕಲ್ಲವೇ? ಇದುವರೆಗೂ ಆ ಸಹೋದರ ಭಾವನೆಯೇ ನನ್ನಲ್ಲಿ ತೋರಿಯೇ ಇಲ್ಲವಲ್ಲ ತಾಯಿ. ಅಮ್ಮ, ನೀನು ಎಳೆಯತನದಲ್ಲಿ ಬೆಳೆಸಿದ್ದ ಸಸಿಯು ಪೋಷಿಸುವರಿಲ್ಲದೆ ಒಣಗಿ ಹೋಗಿರುವುದಮ್ಮ. ಪುನಃ ಚಿಗುರುವುದೇನಮ್ಮ? ಮಮ ಪ್ರಾಣಾದಿ ಪಾಂಡವ ಎಂದು ಆ ಶ್ರೀಕೃಷ್ಣ ಪರಮಾತ್ಮನು ಹೇಳಿರುವಾಗ ಅವರ ಪ್ರಾಣಗಳಿಗೆ ಭಯವೆಲ್ಲಿದು ತಾಯಿ? ಬಿಡು ತಾಯಿ ನಿನ್ನ ಚಿಂತೆಯನ್ನು. ಚಿಂತಿಸದೆ ಹೇಗಿರಲಿ, ದುರ್ಯೋಧನನು ಲೋಕೈಕ ವೀರನಾದ ನೀರು ಪಾಂಡವರ ಮೇಲೆ ದ್ವೇಷ ಸಮರಗಳಲ್ಲಿ ನಾನು ಚಿಂತಿಸದೆ ಹೇಗಿರಲಿ. ಮಗನೇ, ಕಂದ, ಹೋಗಲಿ ಯುದ್ಧದಿಂದ ಈ ಕಣ್ಣನಂತ ನಿಜನಲ್ಲ ತಾಯಿ. ಪೌರುಷವಿರುವ ತನಕ ಹೋರಾಡಿ ಆ ನನ್ನ ಸ್ವಾಮಿಗಾಗಿಯೇ ಮಡಿಯುವೆನು. ಅಮ್ಮ, ಆತನಿಗೆ ನನ್ನ ಮೇಲಿರುವ ವಿಶ್ವಾಸವು ನೀನೇನು ಬಲ್ಲೆ ತಾಯಿ? ನನ್ನನ್ನೇ ರಾಜ್ಯಸ್ತಂಭವೆಂದು ನಂಬಿ ಯುದ್ಧವನ್ನು ಹೂಡಿರುವಾಗ ನಿನ್ನ ಸಹಿತ ಈ ಪ್ರಪಂಚವೆಲ್ಲವೂ ನನ್ನನ್ನು ದೂಡಿ ಬಿಟ್ಟಾಗ ಕುಲಹೀನನನ್ನು ಸಾಕಿ ಸಲುಹಿ ಅಂಗರಾಜ್ಯದ ಪಟ್ಟಾಭಿಷಕ್ತನನ್ನಾಗಿ ಮಾಡಿದನಲ್ಲ ಆ ನನ್ನ ಸ್ವಾಮಿ ದುರ್ಯೋಧನ ನನ್ನ ಪ್ರಾಣವಂತೆ ಹೃದಯದ ಸಕರಂತೆ ನನ್ನನ್ನೇ ನಂಬಿ ಯುದ್ಧವನ್ನು ಹೂಡಿರುವಾಗ, ನನ್ನಿಂದಲೇ ಕಾರ್ಯಗಳೆಲ್ಲವೂ ಸಾಧಿಸಬೇಕಾಗಿರುವಾಗ ಆತನನ್ನು ತೊರೆಯುವುದು ಧರ್ಮವೇ? ಇಲ್ಲ ತಾಯಿ, ಇಲ್ಲ, ಸರ್ವದಾ ಆಗಲಾರದು. ಈ ಯುದ್ಧದಿಂದ ನಾನು ಪರಾಂಗನಾಗಲಾರೆ. ಅಮ್ಮ, ಹೋಗಲಿ ಬಿಡು ಮಗನೇ, ಹೋಗಲಿ. ನಾಳಿನ ಯುದ್ಧರಂಗದಲ್ಲಿ ಪಾಂಡವರ ಆರಾಧನೆ ನಿನ್ನ ಕೈಗೆ ಸಿಲುಕಿದರೆ ಅವರನ್ನು ಕೊಲ್ಲಬೇಡ. ಎಂತಹ ಸ್ವಾರ್ಥ ಮನೋಭಾವ ತಾಯಿ ನಿನ್ನದು. ತಮ್ಮ, ಆ ಪಾಂಡವರು ನಿನ್ನ ಮಕ್ಕಳಲ್ಲವೇ? ನಾನೆಷ್ಟಾದರೂ ಸೂತು ಕುಲದಲ್ಲಿ ಬೆಳೆದವನಲ್ಲವೇ? ಅಮ್ಮ,
ಆ ಪಾಂಡವರ ಮೇಲಿರುವ ಪ್ರೀತಿ ಪ್ರೇಮ ಮಮತೆ ಮಮಕಾರಗಳು ನನ್ನ ಮೇಲಿಲ್ಲವೇಕೆ ತಾಯಿ? ನಾನಿಷ್ಟಾದರೂ ಸೂತ ಕುಲದಲ್ಲಿ ಬೆಳೆದನಲ್ಲವೇ? ನಾನು ನಿನ್ನ ಮಗನೆಂದಾಗುವೆ. ನಾನು ರಾಧಾತನಯ, ನಾನು ರಾಧೆಯ, ನಾನು ರಾಧೆಯನಮ್ಮ, ನಾನು ರಾಧೆಯ. ಅಮ್ಮ, ನಿನ್ನ ಮಕ್ಕಳನ್ನು ಉಳಿಸಿಕೊಡಬೇಕೇ? ಹೇಳು ತಾಯಿ, ನಿನ್ನ ಮಕ್ಕಳನ್ನು ಉಳಿಸಿಕೊಡಬೇಕೇ? ಧರ್ಮ ಭೀಮ ನಕುಲ ಸಹದೇವಾದಿಗಳಾಗಿ ಯಾರನ್ನು ಬೇಕಾದರೂ ಉಳಿಸುವೆನು. ಆದರೆ